ಗೈಸ್, ಇದು 2022 ಕ್ವಶನ್ ಪೇಪರ್ ಅಲ್ಲಿ ಒಂದು 12 ಮಾರ್ಕ್ಸ್ ಕ್ವಶನ್ ಕೇಳಿದ್ದಾರೆ. ಕ್ಯಾಪಿಟಲ್ ಸ್ಟ್ರಕ್ಚರ್ ಮೇಲೆ ಇಪಿಎಸ್ ಕ್ಯಾಲ್ಕುಲೇಟ್ ಮಾಡಿ ಅಂತ. ಮನೋಜ್ ಕಂಪನಿ ಲಿಮಿಟೆಡ್ ಹ್ಯಾಸ್ ಶೇರ್ ಕ್ಯಾಪಿಟಲ್ 20 lakhs ಡಿವೈಡೆಡ್ ಇಂಟು 100 rupees ಈಚ್. ದಿ ಕಂಪನಿ ವಿಶಸ್ ಟು ರೇಸ್ ಫರ್ದರ್ 20 lakh rupees ಟು ಎಕ್ಸ್ಪ್ಯಾಂಡ್ ದ ಪ್ರೋಗ್ರಾಮ್ ವಿತ್ ದ ಫಾಲೋಯಿಂಗ್ 3 ಆಲ್ಟರ್ನೇಟಿವ್. ಇಲ್ಲೂ ಕೂಡ ಪ್ಲಾನ್ ಎ, ಬಿ, ಸಿ ಅಂತ ಇದೆ. ಪ್ಲಾನ್ ಎ, ಪ್ಲಾನ್ ಬಿ, ಪ್ಲಾನ್ ಸಿ. ಕರೆಕ್ಟ್ ಏನಪ್ಪ ನೋಡಿ, ಆಲ್ರೆಡಿ ನಮ್ಮ ಹತ್ರ 20 lakh rupees 100 rupees ಪ್ರಕಾರ ಕರೆಕ್ಟ 20,000 ಈಕ್ವಿಟಿ ಶೇರ್ಸ್ ಇದೆ. ಇದು ಎಕ್ಸಿಸ್ಟಿಂಗ್ ಈಕ್ವಿಟಿ ಶೇರ್ ಕ್ಯಾಪಿಟಲ್, ಓಕೆನಾ? ಇದು ನಮ್ ಸ್ವಲ್ಪ ಚೇಂಜ್ ಮಾಡೋಣ. ಏನೇನ್ ಮೂರು ಪ್ಲಾನ್ ಅಂದ್ರೆ ಆಲ್ ಈಕ್ವಿಟಿ ಶೇರ್ಸ್ ಅಂತೆ. ಅಂದ್ರೆ ಇನ್ನೂ 20 lakh ಬೇಕು, ಬೇಕಾಗಿರೋ 20 lakh ಎಲ್ಲ ಈಕ್ವಿಟಿ ಶೇರ್ಸ್ ಅಲ್ಲೇ ಇಶ್ಯೂ ಮಾಡೋಣ ಅಂತ ಹೇಳ್ತಾರೆ. ಹಾಗಾದ್ರೆ ನ್ಯೂ ಈಕ್ವಿಟಿ ಶೇರ್ಸ್ ಏನಿದು, ನ್ಯೂ ಈಕ್ವಿಟಿ ಶೇರ್ಸ್ 20 lakhs ಡಿವೈಡೆಡ್ ಬೈ 100 ಅಂದ್ರೆ ಎಷ್ಟು ಬರುತ್ತೆ? 20,000. ಇದಕ್ಕೆ ಓಲ್ಡ್ 20,000 ಆಡ್ ಮಾಡಿದ್ರೆ ಟೋಟಲ್ ಎಷ್ಟು 1,000 ಶೇರ್ಸ್ ಆಯ್ತು? 40,000 ಈಕ್ವಿಟಿ ಶೇರ್ಸ್ ಆಯ್ತು. ಕರೆಕ್ಟ್ ಏನಪ್ಪ? ಇದು ಫಸ್ಟ್ ಪ್ಲಾನ್ ಮುಗೀತು. ಎರಡನೇ ಪ್ಲಾನ್ ಹೇಳ್ತಾ ಇದ್ದೇನೆ, ಆಲ್ ಡೆಟ್ ಕ್ಯಾಪಿಟಲ್ ಅಟ್ 10% ರೇಟ್ ಆಫ್ ಇಂಟ್ರೆಸ್ಟ್. ಅಂದ್ರೆ ಫುಲ್ ಆಲ್ ಡೆಟ್ ಅಂತ ಹೇಳ್ತಾರೆ. ಆಲ್ ಡೆಟ್ ಅಂತ ಹೇಳಿದ್ರೆ 20 lakh rupees ಸಾಲ ತಗೋಣ, 10% ಬಡ್ಡಿಗೆ 2 lakh. ಹೌದಾ? ಅಲ್ಲಿಗೆ ಇಂಟ್ರೆಸ್ಟ್ ಎಷ್ಟಪ್ಪ ಬರುತ್ತೆ? 2 lakh ಇಂಟ್ರೆಸ್ಟ್ ಬರುತ್ತೆ. ಕರೆಕ್ಟ್ ಸರ್. ಈಕ್ವಿಟಿ ಶೇರ್ಸ್ ಎಷ್ಟಿರುತ್ತೆ? 20,000. ಯಾಕೆಂದ್ರೆ ಓಲ್ಡ್ ಈಕ್ವಿಟಿ ಶೇರ್ಸ್ ಎಷ್ಟಾಯ್ತು? ಅಷ್ಟೇ ಇರುತ್ತೆ. ಹೌದಾ? ನೆಕ್ಸ್ಟ್ ಇಲ್ಲಿ ಓಲ್ಡ್ ಈಕ್ವಿಟಿ ಶೇರ್ಸ್ ಎಷ್ಟಿರುತ್ತಪ್ಪ? 20,000 ಇರುತ್ತೆ. ಮೂರನೇ ಪ್ಲಾನ್ ಅಲ್ಲಿ ಆಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ 12% ಬೆಳಿಗ್ಗೆ. ಅಲ್ಲಿಗೆ ಆಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್, ಆಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್. ಸೊ 20 lakh ಪ್ರಿಫರೆನ್ಸ್ ಶೇರ್ಸ್ 12% ಪ್ರಿಫರೆನ್ಸ್ ಡಿವಿಡೆಂಡ್ ಕೊಡಬೇಕಾಗುತ್ತೆ. ಎಷ್ಟು ಬರುತ್ತೆ? 2,40,000 ಬರುತ್ತೆ. ಇಲ್ಲೂ ಕೂಡ ಈಕ್ವಿಟಿ ಶೇರ್ಸ್ ಎಷ್ಟಾಯ್ತು? 20,000 ಆಯ್ತು. ಕರೆಕ್ಟ್ ಏನಪ್ಪ? ಈಗ ನೆಕ್ಸ್ಟ್ ಅಲ್ಲಿ ದ ಟ್ಯಾಕ್ಸ್ ರೇಟ್ 50% ಕ್ಯಾಲ್ಕುಲೇಟ್ ಇಪಿಎಸ್ ಆಫ್ ಈಚ್ ಪ್ಲಾನ್ ಇಫ್ ದ ಇಬಿಐಟಿ ಈಸ್ 4 lakh ಅಂತ ಹೇಳಿದ್ದಾರೆ. ಹಾಗಾದ್ರೆ ಪ್ಲಾನ್ ಎ, ಬಿ, ಸಿ ಇಲ್ಲಿ ಡಿ ಇಲ್ಲ. ಸೊ ಇಬಿಐಟಿ ಒಟ್ಟು ಎಷ್ಟಿದೆ ಅಂತೆ? 4 lakh. 4 lakhs. 4 lakhs ನೋಡಿ, ಫಸ್ಟ್ ಪ್ಲಾನ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ, ಸೆಕೆಂಡ್ ಪ್ಲಾನ್ ಅಲ್ಲಿ 2 lakh ಇಂಟ್ರೆಸ್ಟ್ ಇದೆ, ಥರ್ಡ್ ಪ್ಲಾನ್ ಅಲ್ಲಿ ಇಲ್ಲ ಇಂಟ್ರೆಸ್ಟ್ ಇಲ್ಲ. ಈಗ ಇಲ್ಲಿ 4 lakh ಇಬಿಟಿ, 2 lakh ಅಂಡ್ 4 lakh. ಈಗ ಟ್ಯಾಕ್ಸ್ 50% ಅಂತ ಹೇಳಿದ್ರೆ ಇದು 2 lakh, ಇದು 1 lakh, ಇದು 2 lakh. ಇಬಿಟಿ ಬಂದು 2 lakh, 1 lakh, 2 lakh, ಇದು 2 lakh. ಕರೆಕ್ಟ್ ಏನಪ್ಪ? ಕರೆಕ್ಟ್. ಈಗ ಪ್ರಿಫರೆನ್ಸ್ ಡಿವಿಡೆಂಡ್ ಫಸ್ಟ್ ಕೇಸ್ ಅಲ್ಲಿ ಇಲ್ಲ, ಸೆಕೆಂಡ್ ಕೇಸ್ ಅಲ್ಲಿ ಇಲ್ಲ, ಥರ್ಡ್ ಕೇಸ್ ಅಲ್ಲಿ 2,40,000 ರುಪೀಸ್ ಇದೆ. ಕರೆಕ್ಟ್. ಅಲ್ಲಿಗೆ ಇಲ್ಲಿ ಪ್ರಾಫಿಟ್ ಬದಲು ಏನ್ ಬರ್ತಾ ಇದೆ? ಮೈನಸ್ ಲಾಸ್ ಬರ್ತಾ ಇದೆ. ಇಲ್ಲಿ ಪ್ರಾಫಿಟ್ ಎಷ್ಟಿದೆ? 2 lakh ರುಪೀಸ್ ಇದೆ. ಇಲ್ಲೆಷ್ಟಿದೆ? 1 lakh ಇದೆ. ಈಗ ಇಪಿಎಸ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ 2 lakh, ನಂಬರ್ ಆಫ್ ಶೇರ್ಸ್ ಬಂದು 40,000 ಶೇರ್ಸ್. ಕರೆಕ್ಟ್. ಅಲ್ಲಿಗೆ ಎಷ್ಟು ಆಗುತ್ತೆ? 5 rupees ಪರ್ ಶೇರ್. ಅಲ್ಲಿಗೆ 100 rupees ಆಯ್ತು ಅಂದ್ರೆ 5 rupees ಲಾಭ ಬರುತ್ತೆ. ಕರೆಕ್ಟ್. ಇಲ್ಲಿ 1 lakh ಡಿವೈಡೆಡ್ ಬೈ 20,000 ಈಕ್ವಿಟಿ ಶೇರ್ಸ್. ಯಾಕೆಂದ್ರೆ ಬಿ ಕೇಸ್ ಅಲ್ಲಿ 20,000 ಈಕ್ವಿಟಿ ಶೇರ್ಸ್ ಇದೆ. ಎಷ್ಟಾಗುತ್ತೆ? 5 rupees ಒಂದ್ ಶೇರ್ ಬರುತ್ತೆ. ಇಲ್ಲಿ ನಿಲ್ಲು, ಯಾಕೆಂದ್ರೆ ನೆಗೆಟಿವ್ ಲಾಸ್ ಬಂದ್ರೆ ಏನ್ ಬರಲ್ಲ ಅಲ್ವಾ? ಏನ್ ಅಲ್ಲ. ಅಲ್ಲಿಗೆ ಎರಡರಲ್ಲಿ ಯಾವ್ದು ಜಾಸ್ತಿ ಇದೆಯಪ್ಪ? ಎರಡು ಈಕ್ವಲ್ ಆಗಿದೆ. ಸೊ ಇಟ್ ಈಸ್ ಲೆಫ್ಟ್ ದ ಚಾಯ್ಸ್ ಆಫ್ ದ ಫೈನಾನ್ಶಿಯಲ್ ಮ್ಯಾನೇಜರ್. ಇಫ್ ಹಿ ವಾಂಟ್ಸ್ ಈ ಕೆನ್ ಟೇಕ್ ಎಂಟೈರ್ಲಿ ಅಡಿಷನಲ್ 20 lakh rupees. ಈ ಕೆನ್ ಬಾರೋ ಇಟ್ ಫ್ರಮ್ ಈಕ್ವಿಟಿ ಶೇರ್ ಕ್ಯಾಪಿಟಲ್, ಆರ್ ಎಲ್ಸ್ ಈ ಕೆನ್ ಬಾರೋ ಎ ಲೋನ್ ಅಟ್ 10%.
ಕೆನ್ ಬಾರೋ ಅಟ್ 10% ಲೋನ್. ಅರ್ಥಕ್ಕೆ ಯಾವ್ ಬೇಕಾದ್ರೂ ಚೂಸ್ ಮಾಡ್ಕೊಳ್ಬಹುದು. ಬಟ್ ನನಗೆ ಪರ್ಸನಲ್ ಆಗಿ ನನಗೆ ಕೇಳಿದ್ರೆ ಬೆಟರ್ ಟು ಗೋ ಫಾರ್ ಅ ಲೋನ್ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ನೀವು ಬರೀ ಈಕ್ವಿಟಿ ಶೇರ್ಸ್ ತಗೊಂಡಾಗ ಟ್ಯಾಕ್ಸ್ ಎಷ್ಟು ಕಟ್ತಾ ಇದೀರಪ್ಪ? 2 ಲಕ್ಷ ಕಟ್ತಾ ಇದ್ದೀರಾ. ಗವರ್ನಮೆಂಟ್ ಗೆ ವಿನಾಕಾರಣ 2 ಲಕ್ಷ ರೂಪಾಯಿ ಕಟ್ತಾ ಇದೀರ ಟ್ಯಾಕ್ಸ್, ಹೌದೋ ಇಲ್ವೋ? ಅದೇ ಪ್ಲಾನ್ ಬಿ ನಲ್ಲಿ ನೋಡಿ, 20 ಲಕ್ಷ ಸಾಲ ತಗೊಂಡ್ರೆ ಟ್ಯಾಕ್ಸ್ ಎಷ್ಟು ಕಟ್ತಾ ಇದೀರಾ? 1 ಲಕ್ಷ. ಬರೀ 1 ಲಕ್ಷ ಕಟ್ತಾ ಇದೀರಾ, ಹೌದೋ ಇಲ್ವೋ? ಅಮ್ಮ ರೈಟ್ ಅಮ್ಮ? ಎಸ್ ಸರ್, ಕರೆಕ್ಟ್. ಹಾಗಾದ್ರೆ ನನಗೆ ಕೇಳಿದ್ರೆ ನಾನು ಸಾಲನೇ ತಗೊಳ್ತೀನಿ. ಸಾಲ ತಗೊಂಡಾಗ ನನಗೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಸೇವಿಂಗ್ಸ್ ಆಗುತ್ತೆ. ನೀವು ಸಾಲ ತಗೊಂಡಿಲ್ಲ ಅಂದ್ರೆ ನಿಮ್ಗೆ ಟ್ಯಾಕ್ಸ್ ಸೇವಿಂಗ್ಸ್ ಆಗಲ್ಲ. ಯಾಕೆ ಅಂದ್ರೆ ಸಾಲಕ್ಕೆ ಏನ್ ಕೊಡ್ತೀವಲ್ವಾ, ಲೋನ್ಗೆ ಇಂಟ್ರೆಸ್ಟ್ ಏನ್ ಪೇಮೆಂಟ್ ಮಾಡ್ತೀವಲ್ಲ, ಅದು ಎಕ್ಸ್ಪೆನ್ಸಸ್ ಆಗುತ್ತೆ. ಏನಾಗುತ್ತೆ ಅದು? ಎಕ್ಸ್ಪೆನ್ಸಸ್ ಆಗುತ್ತೆ. ಎಕ್ಸ್ಪೆನ್ಸಸ್ ಯಾವಾಗ್ಲೂ ಏನಾಗುತ್ತೆ? ಟ್ಯಾಕ್ಸ್ ಅನ್ನ ಸೇವ್ ಮಾಡುತ್ತೆ. ಟ್ಯಾಕ್ಸ್ ಏನ್ ಮಾಡುತ್ತೆ? ಸೇವ್ ಮಾಡುತ್ತೆ. ಅರ್ಥ ಆಗ್ತಾ ಇದೆಯಾ ನಿಮ್ಗೆಲ್ಲರಿಗೂ? ಸೊ ಅದಕ್ಕೆ ನೋಡಿ, ಈಗ ಮನೆ ಪರ್ಚೇಸ್ ಮಾಡ್ತೀರಾ, ಕೈ ತುಂಬಾ ದುಡ್ಡಿದೆ, ನೀವೇನ್ ಮಾಡ್ತೀರಾ ಅಂದ್ರೆ ಫುಲ್ಲು ನೀವೇ 1 ರೂಪಾಯಿ ಸಾಲ ತಗೊಳ್ದಂಗೆ ಬ್ಯಾಂಕ್ ಅಲ್ಲಿ ಫುಲ್ ಲೋನ್ ಇಲ್ದಂಗೆ ಕಟ್ಬಿಡ್ತೀರಾ. ಲೋನ್ ಇಲ್ದಂಗೆ ಕಟ್ಬಿಟ್ಟು ಮನೆ ಎಲ್ಲ ಬಾಡಿಗೆ ಕೊಟ್ರೆ ಓಕೆನಾ, ಅದೆಲ್ಲ ಇನ್ಕಮ್ ಇದ್ದಾನೆ ನಿಮ್ಗೆ. ಆ ಬರೋ ಇನ್ಕಮ್ ಎಲ್ಲ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಮೇಲೆ ಟ್ಯಾಕ್ಸ್ ಕಟ್ಬೇಕಾಗುತ್ತೆ. ಸಪೋಸ್ 30% ಬಂದ್ರೆ 30% ಟ್ಯಾಕ್ಸ್ ಕಟ್ಬೇಕಾಗುತ್ತೆ. ದುಡ್ಡಿದ್ರು ಬ್ಯಾಂಕ್ ಅಲ್ಲಿ ಸಾಲ ತಗೊಳ್ತಾರೆ. ಯಾಕೆ ಅಂದ್ರೆ ಆ ಕನ್ಸ್ಟ್ರಕ್ಷನ್ ಮೇಲೆ ತಗೊಂಡಿರ್ತಕ್ಕಂತ ಲೋನ್ ಏನಿದೆ ಅಲ್ವಾ, ಆ ಲೋನ್ ಗೆ ನೀವು ಕಟ್ಟಿರ್ತಕ್ಕಂತ ಇಂಟ್ರೆಸ್ಟ್ ನಿಮ್ಮ ಇನ್ಕಮ್ ಅನ್ನು ಏನ್ ಮಾಡುತ್ತೆ? ಡಿಡಕ್ಟ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅಲ್ಲಿ ನೀವು ಟ್ಯಾಕ್ಸ್ ಅನ್ನ ಸೇವ್ ಮಾಡಬಹುದು. ಅರ್ಥ ಆಯ್ತಾ ಇಲ್ವಾ? ಸಪೋಸ್ ನಿಮ್ಗೆ ಸಾಲ ತಗೊಳ್ದಂಗೆ ಕಟ್ಟಿದ್ರೆ ಸೇ ಫಾರ್ ಎಕ್ಸಾಂಪಲ್ ಒಂದ್ 2 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತ ಇಟ್ಕೊಳ್ಳಿ. ಸಾಲ ತಗೊಂಡಾಗ 2 ಲಕ್ಷನೇ ಕಟ್ಟಬೇಕು, ಇನ್ಕಮ್ ಅಷ್ಟೇ ಇರುತ್ತೆ, ಹೌದಾ? ಆದ್ರೆ ನೀವು ಏನ್ ಮಾಡಿರ್ತೀರಾ, ಇಂಟ್ರೆಸ್ಟ್ ಕಟ್ಟಿರ್ತೀರಾ, 1 ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಕಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ. ಆಗ 2 ಲಕ್ಷ ಟ್ಯಾಕ್ಸ್ ಅಲ್ಲಿ 1 ಲಕ್ಷ ಏನಾಯ್ತು? ಎಷ್ಟ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ? ಇದು ಬೆನಿಫಿಟ್. ಅದಕ್ಕೆ ಇದು ತುಂಬಾ ಇಂಟೆಲಿಜೆಂಟ್ ಕ್ವಶನ್ಸ್ ಕೇಳ್ತಾರೆ, ಯಾಕೆ ವೈ ಡೂ ವಿ ನೀಡ್ ಟು ಬಾರೋ ಲೋನ್, ಯಾಕೆ ನಾವು ಲೋನ್ ಅಲ್ಲೇ ಹೋಗ್ಬೇಕಾಗುತ್ತೆ? ಯಾಕೆ ಅಂದ್ರೆ ಇಂಟ್ರೆಸ್ಟ್ ಈಸ್ ಅನ್ ಎಕ್ಸ್ಪೆನ್ಸಿಸ್, ಇಂಟ್ರೆಸ್ಟ್ ಈಸ್ ಅನ್ ಎಕ್ಸ್ಪೆನ್ಸ್ ವಿಚ್ ರೆಡ್ಯೂಸಸ್ ದ ಟ್ಯಾಕ್ಸ್ ಬರ್ಡನ್. ನೋಡಿ, ಇಲ್ಲಿ ಇಂಟ್ರೆಸ್ಟ್ ಮೈನಸ್ ಮಾಡಿದ ತಕ್ಷಣ ನಿಮ್ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಏನಾಯ್ತು? ಕಡಿಮೆ ಆಗುತ್ತೆ. ಅದರಲ್ಲಿ 50% ಅಂದ್ರೆ ಕಡಿಮೆ ಆಯ್ತು, ಹೌದಾ? ನೀವು ಇಂಟ್ರೆಸ್ಟ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಬರೋ ಪ್ರಾಫಿಟ್ ಅಲ್ಲಿ 4 ಲಕ್ಷದ ಮೇಲೆ 50% ಟ್ಯಾಕ್ಸ್ ಕಟ್ಬಿಟ್ರಿ. ಅದೇ ಸಾಲ ತಗೊಂಡಿದ್ರೆ, ಹೌದಾ? ಅಮ್ಮ ರೈಟ್ ಅಮ್ಮ? ಸೊ ಇದು ಇಟ್ ವಿಲ್ ಬಿ ಬೆನಿಫಿಟೆಡ್, ಅದನ್ನ ಹೇಳ್ತೀನಿ. ಓಕೆನಾ? ಬರ್ತದೆ ಅಷ್ಟೇ. ಇದಕ್ಕೆ 12 ಮಾರ್ಕ್ಸ್.